ಮೂಡ್ ಆಫ್ ಕರ್ನಾಟಕ ಭಾನು ಟಿವಿ ಎಂಆರ್ಐಬಿಯ ಆನ್ಲೈನ್ ಸಮೀಕ್ಷೆ ನಿಮ್ಮ ಆಯ್ಕೆಯ ಪಕ್ಷ ಯಾವುದು ನಿಮ್ಮ ಮೆಚ್ಚಿನ ಮುಖ್ಯಮಂತ್ರಿ ಯಾರು ನಿಮ್ಮ ಭವಿಷ್ಯದ ಯುವ ಮುಖ್ಯಮಂತ್ರಿ ಯಾರು ಮೇ ತಿಂಗಳಲ್ಲಿ ಪೂರ್ವಭಾವಿ ಸಮೀಕ್ಷೆಯ ಫಲಿತಾಂಶ ಸಂಪಾದಕರ ಇತ್ತೀಚೆಗೆ ಏಕಪಕ್ಷೀಯ ಆಡಳಿತ ಭಾರತದಲ್ಲಿ ಕಂಡುಬಂದಿದೆ ಅದಕ್ಕೆ ಹಿಂದೆ ಮಿತ್ರ ಪಕ್ಷಗಳೆಲ್ಲ ಸೇರಿ ಆಡಳಿತ ಮಾಡುತ್ತಿದ್ದೋ ಯಾವುದು ನಮ್ಮ ಪ್ರಜಾಪ್ರಭುತ್ವಕ್ಕೆ ಒಳ್ಳೆಯದು ಕೆಟ್ಟದ್ದು ಉದಯಾದ್ರಿಯವರೇ ಜನತಂತ್ರ ಅಂತ ಅಂತಂದ್ರೆ ಜನತಂತ್ರದಲ್ಲಿ ಯಾರಿಗೆ ಬಹುಮತ ಇರುತ್ತೆ ಅವರು ಅಧಿಕಾರ ಸೂತ್ರವನ್ನು ಹಿಡಿಬೇಕು ಆ ಬಹುಮತ ಅನ್ನೋದು ಯಾವ ರೀತಿ ನಿರ್ಧಾರ ಆಗುತ್ತೆ ಈಗ ಕರ್ನಾಟಕದ 224 ವಿಧಾನಸಭಾ ಕ್ಷೇತ್ರಗಳಲ್ಲಿ 113 ವಿಧಾನಸಭಾ ಕ್ಷೇತ್ರಗಳನ್ನು ಯಾವ ಪಕ್ಷ ಗೆಲ್ಲುತ್ತೆ ಆ ಪಕ್ಷಕ್ಕೆ ಬಹುಮತ ಇದೆ ಅಂತ ಅರ್ಥ ಇದನ್ನ ಜನತಂತ್ರದ ಪರಿಭಾಷೆಯಲ್ಲಿ ಹೇಳೋದಾದರೆ ಸರಳ ಬಹುಮತ ಅಂತ ಕರೀತಾರೆ ಮೂರನೇ ಎರಡು ಬಹುಮತ ಬಂದಾಗ ಅದು ಅತ್ಯಂತ ಸುಭದ್ರ ಸರ್ಕಾರ ಆಗುತ್ತೆ ತುಂಬಾ ಸಂಕ್ಷಿಪ್ತವಾಗಿ ಹೇಳ್ತೀನಿ ಭಾರತ ರಾಜಕಾರಣದಲ್ಲಿ ಮೈತ್ರಿ ಸರ್ಕಾರದ ಪರ್ವ ಪ್ರಾರಂಭ ಆದದ್ದು 1967 ರಲ್ಲಿ 1967 ರವರೆಗೆ ಭಾರತ ರಾಜಕಾರಣದಲ್ಲಿ ಕಾಂಗ್ರೆಸ್ ಪ್ರಶ್ನಾತೀತವಾಗಿತ್ತು ಕಾಂಗ್ರೆಸ್ನ ಇನ್ನೊಂದು ಪಕ್ಷ ಸೋಲಿಸೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು ಆದರೆ ಪ್ರಪ್ರಥಮ ಬಾರಿಗೆ 1967 ರ ಸಾರ್ವತ್ರಿಕ ಚುನಾವಣೆಯಲ್ಲಿ ಭಾರತದ 9 ರಾಜ್ಯಗಳಲ್ಲಿ ಕಾಂಗ್ರೆಸ್ ಪಕ್ಷ ಪರಾಭವವನ್ನು ಅನುಭವಿಸಿತು ದಕ್ಷಿಣ ಭಾರತದಲ್ಲಿ ಕೇರಳ ಮತ್ತು ತಮಿಳುನಾಡು ಉತ್ತರ ಭಾರತದಲ್ಲಿ ಪಶ್ಚಿಮ ಬಂಗಾಳ ಒರಿಸ್ಸಾ ಉತ್ತರ ಪ್ರದೇಶ ಬಿಹಾರ ಮಧ್ಯಪ್ರದೇಶ ರಾಜಸ್ಥಾನ ಪಂಜಾಬ್ ಇಷ್ಟೊಂದು ರಾಜ್ಯಗಳಲ್ಲಿ ಕಾಂಗ್ರೆಸ್ ಧೂಳಿಪಟ ಆಯಿತು ಅಂದರೆ ಯಾವುದೋ ಒಂದು ಬೇರೊಂದು ರಾಜಕೀಯ ಪಕ್ಷ ಅಧಿಕಾರಕ್ಕೆ ಬಂತ ಅಂತ ನೀವು ಪ್ರಶ್ನೆ ಮಾಡಬಹುದು ಇಲ್ಲ ಅನೇಕ ಪಕ್ಷಗಳು ಅಧಿಕಾರಕ್ಕೆ ಬಂದವು ಸಮಾಜವಾದಿ ಪಕ್ಷ ಜನಸಂಘ ಭಾರತೀಯ ಕ್ರಾಂತಿ ದಳ ಅಕಾಲಿ ದಳ ಇತರ ಅನೇಕ ಪಕ್ಷಗಳು ಉತ್ತರದ ಭಾರತದ ರಾಜ್ಯಗಳಲ್ಲಿ ಅಧಿಕಾರಕ್ಕೆ ಅಂದರೆ ಚುನಾವಣೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಗೆದ್ದರು ಆವಾಗ ಅವರೆಲ್ಲರೂ ಸೇರಿ ಸಂಯುಕ್ತ ವಿಧಾಯಕ ದಳ ಅನ್ನುವಂತಹ ಒಂದು ಮೈತ್ರಿಕೂಟವನ್ನು ರಚನೆ ಮಾಡಿಕೊಂಡು ಸರ್ಕಾರವನ್ನು ರಚನೆ ಮಾಡಿದ್ರು ಅದು ಎಲ್ಲೆಲ್ಲಾಯಿತು ಉತ್ತರ ಪ್ರದೇಶ ಮಧ್ಯಪ್ರದೇಶ ರಾಜಸ್ಥಾನ ಬಿಹಾರ ಈ ರಾಜ್ಯಗಳಲ್ಲಿ ಇದರ ಜೊತೆಗೆ ಪಂಜಾಬ್ ಒರಿಸ್ಸಾ ರಾಜ್ಯಗಳಲ್ಲಿ ಈ ಸಂಯುಕ್ತ ವಿಧಾಯಕ ದಳ ಸರ್ಕಾರಗಳು ಅಧಿಕಾರಕ್ಕೆ ಬಂತು ಪಶ್ಚಿಮ ಬಂಗಾಳ ಪಂಜಾಬ್ ಮತ್ತು ಕೇರಳ ತಮಿಳುನಾಡು ಈ ರಾಜ್ಯಗಳಲ್ಲಿ ಏಕಪಕ್ಷದ ಅಧಿಕಾರ ಸರ್ಕಾರಗಳು ಅಧಿಕಾರಕ್ಕೆ ಬಂತು ತಮಿಳುನಾಡಿನಲ್ಲಿ ಡಿ ಎಂ ಕೆ ಕೇರಳ ಮತ್ತು ಪಶ್ಚಿಮ ಬಂಗಾಳದಲ್ಲಿ ಎಡಪಂಥೀಯ ಪಕ್ಷಗಳು ಮತ್ತು ಪಂಜಾಬ್ನಲ್ಲಿ ಅಕಾಲಿ ದಳ ಅಧಿಕಾರಕ್ಕೆ ಬಂತು ಆದರೆ ಉಳಿದ ರಾಜ್ಯಗಳಲ್ಲಿ ಅನೇಕ ಪಕ್ಷಗಳ ಮೈತ್ರಿಕೂಟ ಏನಿತ್ತು ಸಂಯುಕ್ತ ವಿಧಾಯಕ ದಳ ಈ ಸರ್ಕಾರಗಳು ಹೆಚ್ಚು ಕಾಲ ಅಧಿಕಾರದಲ್ಲಿ ಉಳಿಯೋದಕ್ಕೆ ಸಾಧ್ಯ ಆಗಲಿಲ್ಲ ಯಾಕೆ ಅಂತ ಅಂತಂದರೆ ಪಕ್ಷಾಂತರ ದೊಡ್ಡ ಪ್ರಮಾಣದಲ್ಲಾಯಿತು ಕೇಂದ್ರದಲ್ಲಿ ಕಾಂಗ್ರೆಸ್ ಅಧಿಕಾರ ಸೂತ್ರ ಹಿಡಿದಿತ್ತು ಪಕ್ಷಾಂತರವನ್ನು ಪ್ರಚೋದಿಸಿ ಅವರೇನು ಮಾಡಿದ್ರು ಅಂತಂದರೆ ಸರ್ಕಾರಗಳನ್ನೆಲ್ಲ ಉರುಳಿಸಿದ್ರು ಉರುಳಿಸಿ ಅಧಿಕಾರದ ಗದ್ದುಗೆಗೇರಿತು ಇದು ಇದರ ಪರಿಣಾಮ ಏನಾಯಿತು ಅಂದರೆ ಸಂಯುಕ್ತ ವಿಧಾಯಕ ದಳದ ಎಲ್ಲ ಸರ್ಕಾರಗಳು ಪತನಗೊಳ್ತು ಉದಯಾದ್ರಿ ತದನಂತರದಲ್ಲಿ ಇನ್ನೊಂದು ಮೈತ್ರಿಕೂಟದ ಸರ್ಕಾರ ಭಾರತ ರಾಜಕಾರಣದಲ್ಲಿ ಅದಾಯಿತು ಅದು ಎಲ್ಲ ಸರ್ಕಾರ ಎಲ್ಲ ಪಕ್ಷಗಳು ಜೊತೆ ಸೇರಿ ಜನತಾ ಪಕ್ಷ ಆಯಿತು 1977 ಜನತಾ ಪಕ್ಷದ ಸರ್ಕಾರವು ವಿಫಲ ಆಯಿತು ಮತ್ತೆ ಈ ಥರದ ಮೈತ್ರಿಕೂಟದ ಸರ್ಕಾರದ ಎಕ್ಸ್ಪೆರಿಮೆಂಟ್ ಕೇಂದ್ರದಲ್ಲಾದದ್ದು 1989 ವಿಶ್ವನಾಥ್ ಪ್ರತಾಪ್ ಸಿಂಗ್ ಅವರ ನೇತೃತ್ವದಲ್ಲಿ ಮೈತ್ರಿಕೂಟದ ಎಕ್ಸ್ಪೆರಿಮೆಂಟ್ ಆಯಿತು ಜನತಾ ಪಕ್ಷ ಭಾರತೀಯ ಕ್ರಾಂತಿ ದಳ ಅಕಾಲಿ ದಳ
ನ್ಯಾಷನಲ್ ಕಾನ್ಫರೆನ್ಸ್, ಈ ರೀತಿ ಅನೇಕ ಪಕ್ಷಗಳು ಸೇರಿ ವಿಶ್ವನಾಥ್ ಪ್ರತಾಪ್ ಸಿಂಗ್ ಅವರ ಪಿ ಡಿ ಪಿ, ಮುಫ್ತಿ ಮೊಹಮ್ಮದ್ ಸಯೀದ್ ಅವರ ಪಕ್ಷ ಇವೆಲ್ಲ ಸೇರಿ ಆವಾಗ ಒಂದು ಮೈತ್ರಿಕೂಟದ ಸರ್ಕಾರ ರಚನೆ ಆಯಿತು. ಆದರೆ ಆ ಮೈತ್ರಿಕೂಟದ ಸರ್ಕಾರ ಒಂದೂವರೆ ವರ್ಷದಲ್ಲಿ ಎರಡು ಸರ್ಕಾರಗಳನ್ನು ಕಾಣ್ತು, ವಿಶ್ವನಾಥ್ ಪ್ರತಾಪ್ ಸಿಂಗ್, ಚಂದ್ರಶೇಖರ್. ತದನಂತರದಲ್ಲಿ ಅಂದರೆ ನೋಡಿ, 1989 ನಂತರ ಭಾರತ ರಾಜಕಾರಣದಲ್ಲಿ ಒಂದು ಪಕ್ಷದ ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕೆ ಸಾಧ್ಯವೇ ಆಗಲಿಲ್ಲ. ಖಂಡಿತ 1991 ಪಿ ವಿ ನರಸಿಂಹರಾವ್ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷ, ಅಂದರೆ ರಾಜೀವ್ ಗಾಂಧಿ ಅವರ ಹತ್ಯೆ ಆಗಿತ್ತು. ಹತ್ಯೆಯ ಪರಿಣಾಮ ಕಾಂಗ್ರೆಸ್ ಒಂದು ರೀತಿ ಅನಾಥ ಸ್ಥಿತಿ ಇತ್ತು. ಅಂತಹ ಸಂದರ್ಭದಲ್ಲೂ ಕಾಂಗ್ರೆಸ್ ಪಕ್ಷ 244 ವಿಧಾನಸಭಾ ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸಿತು. ಅದು ಒಂದು ಮೈನಾರಿಟಿ ಸರ್ಕಾರ. ಪಿ ವಿ ನರಸಿಂಹರಾವ್ ಅವರು ಮೈನಾರಿಟಿ ಸರ್ಕಾರದ ಪ್ರಧಾನಮಂತ್ರಿ ಆದರು. ಆದರೆ ಅವರ ರಾಜಕೀಯ ನೈಪುಣ್ಯತೆ, ಅದ್ಭುತವಾದಂತಹ ರಾಜಕೀಯ ತಂತ್ರಗಾರಿಕೆ, ಇದರ ಪರಿಣಾಮ ಅನೇಕ ಪಕ್ಷಗಳ ಬೆಂಬಲವನ್ನು ತಗೊಂಡು 5 ವರ್ಷಗಳ ಕಾಲ ಸಕ್ಸಸ್ಫುಲ್ ಆಡಳಿತವನ್ನು ನಡೆಸಿದರು. ಪ್ರಾಯಶಃ ಭಾರತ ರಾಜಕಾರಣದಲ್ಲಿ ಒಂದು ಮೈನಾರಿಟಿ ಸರ್ಕಾರ ಯಶಸ್ವಿಯಾಗಿ 5 ವರ್ಷಗಳ ಆಡಳಿತ ನಡೆಸಿ ಆರ್ಥಿಕ ಉದಾರೀಕರಣ ಮತ್ತು ಸುಧಾರಣಾ ಕ್ರಮಗಳನ್ನು ಇದನ್ನು ತರೋದಕ್ಕೆ ಸಾಧ್ಯ ಆದದ್ದು ಪಿ ವಿ ನರಸಿಂಹರಾವ್ ಒಬ್ಬರಿಂದ ಮಾತ್ರ ಸಾಧ್ಯ. ತದನಂತರದಲ್ಲಿ ಉದಯಾದ್ರಿ ಅವರೇ 1996 ದೇವೇಗೌಡರ ನೇತೃತ್ವದ ಯುನೈಟೆಡ್ ಫ್ರಂಟ್ ಸರ್ಕಾರ, ಯುನೈಟೆಡ್ ಫ್ರಂಟ್ ಸರ್ಕಾರನ್ನು ಮೈತ್ರಿ ಸರ್ಕಾರ ಆಯಿತು. 1998-99 ಅಟಲ್ ಬಿಹಾರಿ ವಾಜಪೇಯಿ ಅವರ ನೇತೃತ್ವದಲ್ಲಿ ಮೈತ್ರಿ ಸರ್ಕಾರ ರಚನೆ ಆಯಿತು. ಆ ಮೈತ್ರಿ ಸರ್ಕಾರಕ್ಕೆ ರಾಷ್ಟ್ರೀಯ ಜನತಾಂತ್ರಿಕ ಮೈತ್ರಿಕೂಟ ಅಂತ ಹೆಸರಿತ್ತು. ತದನಂತರದಲ್ಲಿ 2004 ಅಂದರೆ ವಾಜಪೇಯಿಯವರು ಅವರ ಮುತ್ಸದ್ದಿತನ, ದೂರದರ್ಶಿತ್ವ ಮತ್ತು ಪರಿಣಾಮಕಾರಿ ಆಡಳಿತದ ಪರಿಣಾಮವಾಗಿ 1998-1999 6 ವರ್ಷಗಳ ಕಾಲ ಉತ್ತಮ ಆಡಳಿತವನ್ನು ಕೊಟ್ಟರು ಅನ್ನುವ ಹೆಗ್ಗಳಿಕೆಗೆ ಪಾತ್ರರಾದರು. ಮತ್ತೆ ನಿಮಗೆ ಭಾರತದಲ್ಲಿ ಮೈತ್ರಿ ರಾಜಕಾರಣ ಆಯಿತು. 2004 ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಬಹುಮತವನ್ನು ಪಡೆಯಲಿಲ್ಲ. ಅಧಿಕ 6 ವರ್ಷಗಳ ಕಾಲ ಅಧಿಕಾರ ನಡೆಸಿದಂತಹ ಭಾರತೀಯ ಜನತಾ ಪಕ್ಷನೂ ಪೂರ್ಣ ಬಹುಮತವನ್ನು ಪಡೆಯಲಿಲ್ಲ. ಅಂತಹ ಸಂದರ್ಭದಲ್ಲಿ ಯು ಪಿ ಎ, ಯುನೈಟೆಡ್ ಪ್ರೋಗ್ರೆಸಿವ್ ಅಲಯನ್ಸ್, ಸಂಯುಕ್ತ ಪ್ರಗತಿಪರ ಮೈತ್ರಿಕೂಟದ ಸರ್ಕಾರ ಅಸ್ತಿತ್ವಕ್ಕೆ ಬಂತು. ಮನಮೋಹನ್ ಸಿಂಗ್ ಅವರು ಭಾರತದ ಪ್ರಧಾನಿಯಾದರು. 2 ಅವಧಿಗೆ ಯು ಪಿ ಎ ಮೈತ್ರಿಕೂಟದ ಸರ್ಕಾರಗಳು ಅಧಿಕಾರಕ್ಕೆ ಬಂತು. ನೋಡಿ, ಈ ಮೈತ್ರಿಕೂಟದ ಸರ್ಕಾರದ ಸಾಧಕ ಬಾಧಕಗಳು ಉದಯಾದ್ರಿಯವರೇ, ಈ ಮೈತ್ರಿಕೂಟದ ಸರ್ಕಾರದಲ್ಲಿ ಏನಾಗುತ್ತಂತಂದರೆ, ಒಂದು ನಿರ್ದಿಷ್ಟ ರಾಜಕೀಯ ಪಕ್ಷಕ್ಕೆ ಪೂರ್ಣ ಬಹುಮತ ಇದ್ದರೆ ಅವರು ಯಾವುದೇ ನಿರ್ಧಾರಗಳನ್ನು ಅತ್ಯಂತ ಕಟ್ಟುನಿಟ್ಟಾಗಿ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಇರುತ್ತೆ. ಮೈತ್ರಿಕೂಟದ ಸರ್ಕಾರ ಇದ್ದಾಗ ಒಬ್ಬರ ಕಾಲನ್ನು ಇನ್ನೊಬ್ಬರು ಎಳೀತಾರೆ. ಖಂಡಿತ. ಈ ಯಾವುದೋ ಒಂದು ನಿರ್ದಿಷ್ಟ ನಿರ್ಧಾರವನ್ನು, ಜನಪರ ನಿರ್ಧಾರವನ್ನು ಒಂದು ಸರ್ಕಾರ, ಒಬ್ಬ ಪ್ರಧಾನಮಂತ್ರಿ ತೆಗೆದುಕೊಂಡಾಗ ಮೈತ್ರಿಕೂಟ ಸರ್ಕಾರದ ಇನ್ನೊಂದು ಪಕ್ಷ ಅದಕ್ಕೆ ಅಡ್ಡಗಾಲು ಹಾಕುತ್ತೆ. ಜೊತೆಗೆ ಇನ್ನೊಂದು ಏನಾಗುತ್ತೆ ಅಂದರೆ, ಈ ಮೈತ್ರಿಕೂಟದ ಸರ್ಕಾರದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅಂತಹ ಒಬ್ಬ ಜನನಾಯಕ ಟವರಿಂಗ್ ಪರ್ಸನಾಲಿಟಿ ಇದ್ದರೆ, ಪಿ ವಿ ನರಸಿಂಹರಾವ್ ಅವರಂತಹ ಒಬ್ಬ ಟವರಿಂಗ್ ಪರ್ಸನಾಲಿಟಿ ಇದ್ದರೆ ದೆ ಕ್ಯಾನ್ ಮ್ಯಾನೇಜ್. ಆದರೆ ಏನಾಯಿತು ಅಂತಂತಂದರೆ, ಮನಮೋಹನ್ ಸಿಂಗ್ ರಿಮೋಟ್ ಕಂಟ್ರೋಲ್ಡ್ ಪ್ರಧಾನಿ ಆದರು. ನಿಜವಾದ ಅಧಿಕಾರ ಇದ್ದದ್ದು ಸೋನಿಯಾ ಗಾಂಧಿ ಅವ್ರ ಹತ್ರ. ಮನಮೋಹನ್ ಸಿಂಗ್ ಅವರು ಏನಿದ್ರು, ಒಂದು ರೀತಿ ಪೋಸ್ಟ್ ಮನ್ ಕೆಲಸ ಮಾಡ್ತಾ ಇದ್ರು. ಇದರಿಂದ ಏನಾಯಿತು ಅಂದರೆ, ದ ಕ್ವಾಲಿಟಿ ಆಫ್ ಪೊಲಿಟಿಕಲ್ ಲೀಡರ್ಶಿಪ್ ತುಂಬ ದೊಡ್ಡ ಪ್ರಮಾಣದಲ್ಲಿ ಕುಸಿತು. ಕುಸಿದ ಪರಿಣಾಮ ಸರ್ಕಾರದ ಆಡಳಿತ ವ್ಯವಸ್ಥೆಯ ಮೇಲೂ ಅದು ಪರಿಣಾಮವನ್ನು ಬೀರಿತು. ನೋಡಿ, ಇದರಿಂದ ರೋಸಿ ಹೋಗಿದ್ದ ಮತದಾರ 2.5 ದಶಕಗಳ ಕಾಲ 1989 2013 ಭಾರತದಲ್ಲಿ ಮೈತ್ರಿಕೂಟಗಳ ಸರ್ಕಾರವೇ ಇತ್ತು. ಅನಿವಾರ್ಯತೆ ಸೃಷ್ಟಿಯಾಗಿತ್ತು. ಕಟ್ಟ ಕಡೆಗೆ ಭಾರತದ ಮತದಾರ ಡಿಸೈಡ್ ಮಾಡಿ
ಭಾರತೀಯ ಜನತಾ ಪಕ್ಷಕ್ಕೆ ಪೂರ್ಣ ಬಹುಮತವನ್ನು ಕೊಟ್ಟ. ಪೂರ್ಣ ಬಹುಮತ ಅಂದರೆ ಏನದು? ಮೊದಲ ಚುನಾವಣೆಯಲ್ಲಿ ಸರಳ ಬಹುಮತ ಕೊಟ್ಟ. 282 ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಕ್ಷ ಗೆಲುವು ಸಾಧಿಸ್ತು, ಸರಳ ಬಹುಮತದ ಜೊತೆ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿತು. ತದನಂತರ 2019 ಲೋಕಸಭಾ ಚುನಾವಣೆಯಲ್ಲಿ ಭಾರತದ ಮತದಾರ ದೊಡ್ಡ ಪ್ರಮಾಣದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಬೆಂಬಲವನ್ನು ನೀಡಿದ. 302 ಲೋಕಸಭಾ ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಕ್ಷ ಗೆಲುವು ಸಾಧಿಸಿತು. ಅಂದರೆ 2014 ಲೋಕಸಭಾ ಚುನಾವಣೆಯಲ್ಲಿಯೇ ಭಾರತದ ಮತದಾರ ಮೈತ್ರಿಕೂಟದ ಸರ್ಕಾರಕ್ಕೆ ಮಂಗಳವನ್ನು ಹಾಡಿ ಭಾರತೀಯ ಜನತಾ ಪಕ್ಷಕ್ಕೆ ಶಕ್ತಿಯನ್ನು ತುಂಬಿದ, ಸ್ಥೈರ್ಯವನ್ನು ತುಂಬಿದ. ಆ ಮೂಲಕ ಭಾರತದಲ್ಲಿ ಮೈತ್ರಿಕೂಟದ ಸರ್ಕಾರ ಕೊನೆಗೊಂಡಿತು. ನಮ್ಮ ನೋಡುಗರಿಗೆ ನಮಸ್ಕಾರ ಹೇಳ್ತಾ ಮುಂದಿನ ಕಂತನ್ನು ಕುತೂಹಲದಿಂದ ವೀಕ್ಷಿಸಿ. ಮೂಡ್ ಆಫ್ ಕರ್ನಾಟಕ ಭಾನು ಟಿವಿ MRIBಯ ಆನ್ಲೈನ್ ಸಮೀಕ್ಷೆ. ನಿಮ್ಮ ಆಯ್ಕೆಯ ಪಕ್ಷ ಯಾವುದು? ನಿಮ್ಮ ಮೆಚ್ಚಿನ ಮುಖ್ಯಮಂತ್ರಿ ಯಾರು? ನಿಮ್ಮ ಭವಿಷ್ಯದ ಯುವ ಮುಖ್ಯಮಂತ್ರಿ ಯಾರು? ಮೇ ತಿಂಗಳಲ್ಲಿ ಪೂರ್ವಭಾವಿ ಸಮೀಕ್ಷೆಯ ಫಲಿತಾಂಶ.